ಒಂದಲ್ಲ ಎರಡಲ್ಲ ಸಿಎಂಗೆ ಹೊಸ ಟೆನ್ಷನ್. ಖಾತೆ ಖ್ಯಾತೆ ಬೆನ್ನಲ್ಲೇ ಉಸ್ತುವಾರಿ ಫೈಟ್ ಶುರು. ಬೆಳಗಾವಿ, ರಾಮನಗರ, ಬೆಂಗಳೂರು ಗ್ರಾಮಾಂತರ ಟಾರ್ಗೆಟ್ ಯಾಕೆ? ಖಾತೆ ಹಂಚಿಕೆ ಮಾಡಿ ಎಲ್ಲರನ್ನೂ ಸಮಾಧಾನ ಮಾಡಿದ್ದ ಬಿಎಸ್ವೈಗೆ ಈಗ ಉಸ್ತುವಾರಿಯ ವರಿ ಶುರುವಾಗಿದೆ. ಇರೋ 30 ಜಿಲ್ಲೆಗಳಿಗೆ 33 ಜನ ಸಚಿವರು ಕಣ್ಣಿಟ್ಟಿದ್ದಾರೆ. ಕೆಲವರಿಂದ ನಿರ್ದಿಷ್ಟ ಜಿಲ್ಲೆಗಳಿಗೆ ಭಾರೀ ಲಾಭ ನಡೀತಾ ಇದೆ. ಇದೇ ಈ ಹೊತ್ತಿನ ಫೋಕಸ್ 18 ಆರದ ಬೆಂಕಿ. ಒಂದಲ್ಲ ಎರಡಲ್ಲ ಸಿಎಂಗೆ ಹೊಸ ಟೆನ್ಷನ್. ಖಾತೆ ಖ್ಯಾತೆ ಬೆನ್ನಲ್ಲೇ ಉಸ್ತುವಾರಿ ಫೈಟ್ ಶುರು. ಬೆಳಗಾವಿ, ರಾಮನಗರ, ಬೆಂಗಳೂರು ಗ್ರಾಮಾಂತರ ಟಾರ್ಗೆಟ್ ಯಾಕೆ? ಬಿಎಸ್ವೈಗೆ ಸದ್ಯಕ್ಕೆ ಟೆನ್ಷನ್ ಕಡಿಮೆ ಆಗೋ ಲಕ್ಷಣಗಳೇ ಕಾಣ್ತಿಲ್ಲ. ಒಂದು ಸಂಕಷ್ಟ ಮುಗೀತು ಅನ್ನೋ ಹಾಗಿಲ್ಲ, ಮತ್ತೊಂದು ಸಂಕಷ್ಟ ಎದುರಾಗಿ ಬಿಡುತ್ತೆ. ಸಂಪುಟ ವಿಸ್ತರಣೆ ಒಂದು ರೀತಿ ಟೆನ್ಷನ್ ಕೊಟ್ರೆ, ಖಾತೆ ಖ್ಯಾತೆ ಮತ್ತೊಂದು ರೀತಿ ಮಹಾಶ್ಚಿಂತೆಗೆ ದೂಡ್ತು. ಇನ್ನೇನಪ್ಪ, ಸದ್ಯಕ್ಕೆ ಯಾವುದೇ ಟೆನ್ಷನ್ ಇಲ್ಲ ಅಂತ ಅಂದ್ಕೊಳ್ತಿರುವಾಗ್ಲೇ ರಾಜ ಹುಲಿಗೆ ಎದುರಾಗಿದೆ ಉಸ್ತುವಾರಿಯ ವರಿ. ಎಸ್, ಇನ್ನೂ ಬೆಂಕಿ ಆರಿಲ್ಲ, ಕೇಸರಿ ಪಾಳ್ಯದಲ್ಲಿ ಜ್ವಾಲಾಗ್ನಿ ಇನ್ನೂ ಹೊತ್ತಿ ಉರಿತಾನೆ ಇದೆ, ಧಗ ಧಗ ಅಂತ ದಗಿಸ್ತಿದೆ. ಯಾರ್ಯಾರಿಗೆ ಯಾವ್ಯಾವ ಜಿಲ್ಲೆಯ ಉಸ್ತುವಾರಿ ಕೊಡಬೇಕು ಅನ್ನೋ ಮತ್ತೊಂದು ಚಿಂತೆ ಸಿಎಂಗೆ ಎದುರಾಗಿದೆ. ಸಿಎಂಗೆ ಮತ್ತೆ ಮತ್ತೆ ಹೊಸ ಹೊಸ ಸಂಕಷ್ಟಗಳ ಸುನಾಮಿ ಎದುರಾಗ್ತಾನೆ ಇದೆ. ಖಾತೆ ಕಾಮಿಡಿ ಶೋ ಬೆನ್ನಲ್ಲೇ ಈಗ ಪಕ್ಷದಲ್ಲಿ ಉಸ್ತುವಾರಿ ಫೈಟ್ ಶುರುವಾಗಿದೆ. ಬೆಳಗಾವಿ, ರಾಮನಗರ, ಬೆಂಗಳೂರು ಗ್ರಾಮಾಂತರವೇ ಈಗ ನೂತನ ಸಚಿವರ ಟಾರ್ಗೆಟ್ ಆಗಿದೆ. ಆ 5 ಕ್ಷೇತ್ರಗಳೇನೋ ರಾಜಹುಲಿಗೆ ಇನ್ನಿಲ್ಲದ ಟೆನ್ಷನ್ ತಂದೊಡ್ಡಿದೆ. ಈಗ ಮತ್ತೆ ಕಮಲಾಧಿಪತಿಯ ಪರಿಸ್ಥಿತಿ ಬೆಂಕಿಯಿಂದ ಬಾಣಲೆಗೋ, ಬಾಣಲೆಯಿಂದ ಬೆಂಕಿಗೋ ಅನ್ನೋ ರೀತಿ ಆಗ್ಬಿಟ್ಟಿದೆ. 5 ದಿನಗಳಲ್ಲಿ 4 ಬಾರಿ ಖಾತೆಗೆ ಆಪರೇಷನ್ ಆಗಿದೆ. ಎಲ್ಲರನ್ನೂ ಸಮಾಧಾನ ಮಾಡಿ ನಿಟ್ಟಿಸಿರು ಬಿಡುವಾಗಲೇ ಜಿಲ್ಲಾ ಉಸ್ತುವಾರಿಯ ಕಿತ್ತಾಟ ಶುರುವಾಗಿದೆ. ಕೆಲವರು ನಿರ್ದಿಷ್ಟ ಜಿಲ್ಲೆಗಳಿಗಾಗಿ ಲಾಬಿ ಶುರು ಮಾಡಿದ್ದಾರೆ. ಈ ವಿಚಾರ ಈಗ ಬಿಎಸ್ವೈಗೆ ನುಂಗಲಾರದ ತುತ್ತಾಗಿದೆ. ಸಂಪುಟ ವಿಸ್ತರಣೆಯ ಜ್ವಾಲೆಯೇ ಇನ್ನೂ ಆರಿಲ್ಲ. ರೇಣುಕಾಚಾರ್ಯ, ಅಭಯ್ ಪಾಟೀಲ್, ತಿಪ್ಪಾರೆಡ್ಡಿ, ಮುಂಬೈ ಟೀಮ್ನ ಮುನಿರತ್ನ ಇವರೆಲ್ಲರೂ ಸಚಿವಾಕಾಂಕ್ಷಿಗಳ ರೇಸ್ನಲ್ಲಿದ್ರು. ಆದರೆ ಇವರು ಯಾರಿಗೂ ಕೂಡ ಸಿಎಂ ಮಣೆನೆ ಹಾಕಿಲ್ಲ. ಇವರೆಲ್ಲರೂ ಸಿಎಂ ವಿರುದ್ಧ ಕೊತ ಕೊತ ಅಂತ ಕುದೀತಿದ್ದಾರೆ. ಇದು ಒಂದು ಲೆವೆಲ್ಗೆ ಮುಗಿತು ಅನ್ನುವಾಗಲೇ ರಾಜಹುಲಿಯನ್ನ ಮತ್ತಷ್ಟು ಹಿಂಡಿ ಹಿಪ್ಪೆ ಮಾಡಿದ್ದು ಅಂದ್ರೆ ಅದುವೇ ಖಾತೆ ಹಂಚಿಕೆ. ಅದನ್ನು ಹಂಗು ಹಿಂಗು ಮಾಡಿ ಪಾರಾಗಿ ಆಯ್ತು. ಈಗ ಸಿಎಂ ಮುಂದೆ ಮತ್ತೊಂದು ಕಗ್ಗಂಟು ಎದುರಾಗಿದೆ, ಅದುವೇ ಜಿಲ್ಲಾ ಉಸ್ತುವಾರಿ ಹಂಚೋದು. ಈ ಹೊಸ ಸಮಸ್ಯೆ ಸವಾಲು ಬಿಎಸ್ವೈಗೆ ಮತ್ತಷ್ಟು ಟ್ರಬಲ್ ತಂದೊಡ್ಡಿದೆ. ಹಾಗಾದ್ರೆ ಏನಿದು ಜಿಲ್ಲಾ ಉಸ್ತುವಾರಿ ಪ್ರಾಬ್ಲಮ್? ಇದು ಯಾಕೆ ಸಿಎಂಗೆ ಮತ್ತಷ್ಟು ಕಂಟಕವನ್ನ ಹೊತ್ತು ತಂದಿದೆ? ಖಾತೆ ಅದಲಿ ಬದಲಿ ಆದ ಹಾಗೆ ಉಸ್ತುವಾರಿಯಲ್ಲೂ ಕೂಡ ಅದಲಿ ಬದಲಿ ಆಗುತ್ತಾ? ಇದರಿಂದ ಮತ್ತೆ ಯಾರಾದರೂ ಕೆರಳಿ ಕೆಂಡಾಮಂಡಲರಾಗ್ತಾರಾ? ಅದರಲ್ಲೂ ಆ 5 ಜಿಲ್ಲೆಯ ಉಸ್ತುವಾರಿಯಂತೂ ಸಿಎಂಗೆ ಒಂದು ರೀತಿ ಕಬ್ಬಿಣದ ಕಡಲೆ ಆಗ್ಬಿಟ್ಟಿದೆ. ಬೆಂಗಳೂರಿನ ನಂತರ ಸಂಪುಟದಲ್ಲಿ ಹೆಚ್ಚು ಸ್ಥಾನ ಪಡೆದಿರೋ ಬೆಳಗಾವಿ ಜಿಲ್ಲೆಗಂತೂ ಭಾರಿ ಪೈಪೋಟಿ ಎದುರಾಗಿದೆ. ಇವೆಲ್ಲವನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ರಾಮನಗರಕ್ಕೆ ಪಟ್ಟು ಹಿಡಿದಿದ್ದಾರ ಯೋಗೇಶ್ವರ್? ಅಶ್ವಥ್ ನಾರಾಯಣ್ ಉಸ್ತುವಾರಿಗೆ ಎದುರಾಗುತ್ತಾ ಸಂಕಷ್ಟ? ಸಿಪಿ ಯೋಗೇಶ್ವರ್, ಬಿಎಸ್ವೈ ಸರ್ಕಾರ ಬರೋದಕ್ಕೆ ಮಿತ್ರ ಮಂಡಳಿಯ ತ್ಯಾಗ ಎಷ್ಟು ಕಾರಣನೋ ಸೈನಿಕನ ಪಾತ್ರ ಕೂಡ ಅಷ್ಟೇ ಇದೆ. ಆಪರೇಷನ್ ಕಮಲ ರುವಾರಿಗಳಲ್ಲಿ ಯೋಗೇಶ್ವರ್ ಕೂಡ ಪ್ರಮುಖರು. ಹಲವು ಹಗ್ಗ ಜಗ್ಗಾಟ, ತೀವ್ರ ವಿರೋಧಗಳ ನಡುವೆ ಕೊನೆ ಘಳಿಗೆಯಲ್ಲಿ ಸಿಪಿ ಯೋಗೇಶ್ವರ್ಗೆ ರಾಜಹುಲಿ ಸಂಪುಟಕ್ಕೆ ಎಂಟ್ರಿ ಕೊಟ್ರು. ಈಗ ಯೋಗೇಶ್ವರ್ ಸಂಪೂರ್ಣ ಫೋಕಸ್ ಇರೋದು, ಟಾರ್ಗೆಟ್ ಇರೋದು ತಮ್ಮ ತವರು ಜಿಲ್ಲೆ ರಾಮನಗರದ ಉಸ್ತುವಾರಿ ಮೇಲೆ. ಪ್ರಸ್ತುತ ಡಿಸಿಎಂ ಅಶ್ವಥ್ ನಾರಾಯಣ್ ಈ ಜಿಲ್ಲೆಯ ಉಸ್ತುವಾರಿಯನ್ನ ನೋಡಿಕೊಳ್ತಿದ್ದಾರೆ. ಸಿಪಿ ಯೋಗೇಶ್ವರ್ ರಾಮನಗರದ ಮೇಲೆ ಕಣ್ಣಿಟ್ಟಿರೋದಕ್ಕೆ ಬಲವಾದ ಕಾರಣಗಳು ಇವೆ. ರಾಜಕೀಯ ಬದ್ಧ ವೈರಿಗಳನ್ನೇ ಕಟ್ಟಿಹಾಕಲು ಸೈನಿಕ ಪ್ಲಾನ್. ಡಿಕೆ ಶಿವಕುಮಾರ್ ಹಾಗೂ ಕುಮಾರಸ್ವಾಮಿ ಇಬ್ಬರನ್ನೂ ಕೂಡ ಸಿಪಿ ಯೋಗೇಶ್ವರ್ ಅವರ ರಾಜಕೀಯ ಬದ್ಧ ವೈರಿಗಳು ಅಂತಾನೆ ಹೇಳಲಾಗುತ್ತೆ. ಈ ಮೂವರ ನಡುವೆಯೂ ಒಂದು ರೀತಿ ದ್ವೇಷದ ಕಿಡಿ ಕಾರ್ತಾನೆ ಇರುತ್ತೆ. ಯಾವ ವೇದಿಕೆಯಾದರೂ ಸರಿ ಸಿಪಿ ಯೋಗೇಶ್ವರ್ ಅವರನ್ನ ಹತ್ತಿಕ್ಕಲು ಕುಮಾರಸ್ವಾಮಿ ಹಾಗೂ ಡಿಕೆಶಿ ಸಜ್ಜಾಗಿರ್ತಾರೆ ಅನ್ನೋ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿಬರುತ್ತೆ. ಹಾಗೆ ಸಿಪಿ ಯೋಗೇಶ್ವರ್ ಕೂಡ ಏನು ಕಡಿಮೆ ಇಲ್ಲ, ಅವರು ಕೂಡ ಅಷ್ಟೇ ಕುಮಾರಸ್ವಾಮಿ ಹಾಗೂ ಡಿಕೆಶಿಯನ್ನ ಕಟ್ಟಿ ಹಾಕಲು ಶತ ಪ್ರಯತ್ನ ಮಾಡ್ತಾನೆ ಇರ್ತಾರೆ.
ಹಾಗಾಗಿ ಯೋಗೇಶ್ವರ್ ಈ ಬಾರಿ ರಾಮನಗರದ ಉಸ್ತುವಾರಿ ಮೇಲೆ ಕಣ್ಣಿಟ್ಟಿದ್ದಾರೆ ಇವರಿಬ್ಬರನ್ನು ಸಮರ್ಥವಾಗಿ ಎದುರಿಸಬೇಕಾದ್ರೆ ರಾಮನಗರ ಜಿಲ್ಲಾ ಉಸ್ತುವಾರಿ ನೀಡಬೇಕು ಅನ್ನೋದು ಯೋಗೇಶ್ವರ್ ಕೋರಿಕೆ ಒಂದು ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆಯೋ ಪ್ಲಾನ್ ಮಾಡ್ಕೊಂಡಿದ್ದಾರೆ ಸೈನಿಕ ಕನಕಪುರ ಅಂದ್ರೇನೆ ಅದು ಡಿಕೆಶಿ ಭದ್ರಕೋಟೆ ಇಲ್ಲಿ ಡಿಕೆಶಿಯದ್ದೇ ಹವ ಸಂಪೂರ್ಣ ಕ್ಷೇತ್ರದ ಮೇಲೆ ಅವರ ಹಿಡಿತವಿದೆ ಇನ್ನೊಂದು ಕಡೆ ಜೆಡಿಎಸ್ ದಳಪತಿ ಕುಮಾರಸ್ವಾಮಿ ಕೂಡ ರಾಮನಗರ ಕ್ಷೇತ್ರದಲ್ಲಿ ಪ್ರಾಬಲ್ಯ ಹೊಂದಿದ್ದಾರೆ ಜೆಡಿಎಸ್ಗೆ ರಾಮನಗರದಲ್ಲಿ ಭದ್ರ ಬುನಾದಿ ಇದೆ ಹೀಗಾಗಿ ಕುಮಾರಸ್ವಾಮಿಗೆ ಸೆಡ್ಡು ಹೊಡೆಯೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ ಸೈನಿಕ ಈಗಾಗಲೇ ಯೋಗೇಶ್ವರ್ಗೆ ನೀಡಲಾಗಿದ್ದ ನೀರಾವರಿ ಖಾತೆಯನ್ನ ಕಸಿದುಕೊಂಡು ಮತ್ತೆ ಮಾಧುಸ್ವಾಮಿಗೆ ನೀಡಲಾಗಿದೆ ಹೀಗಾಗಿ ಯೋಗೇಶ್ವರ್ ಒಳಗೊಳಗೆ ಕೊತ ಕೊತ ಅಂತ ಕುದೀತಿದ್ದಾರೆ ಬಯಸಿದ ಖಾತೆಯನ್ನ ಕಿತ್ಕೊಂಡ್ರೆ ಅಟ್ಲೀಸ್ಟ್ ಜಿಲ್ಲಾ ಉಸ್ತುವಾರಿಯನ್ನಾದರೂ ನಾನು ಬಯಸಿದಂತೆ ನೀಡಿ ಅಂತ ಸೈನಿಕ ಸಿಎಂ ಮೇಲೆ ಒತ್ತಡ ಹಾಕೋ ಸಾಧ್ಯತೆಗಳು ಹೆಚ್ಚಿವೆ ಹಾಗಾಗಿ ಸಿಎಂ ಮುಂದೆ ದೊಡ್ಡ ಸುನಾಮಿಯಂತಹ ಸವಾಲು ಎದುರಾಗಿದೆ ಈಗ ಒಂದು ವೇಳೆ ಅಶ್ವಥ್ ನಾರಾಯಣ ಅವರನ್ನ ಬದಲಿಸಿದ್ರೆ ಅವರು ತಮ್ಮ ವಿರುದ್ಧ ಮುನಿಸಿಕೊಳ್ಳಬಹುದು ಅನ್ನೋ ದುಗುಡ ಕೂಡ ಬಿಎಸ್ವೈಗೆ ಕಾಡ್ತಾ ಇದೆ ಬೆಳಗಾವಿ ಮೇಲೆ ಕಣ್ಣಿಟ್ಟಿದ್ದಾರ ಉಮೇಶ್ ಕತ್ತಿ ಸಾಹುಕಾರ್ ಹಿಡಿತದಲ್ಲಿದೆ ಕುಂದಾನಗರಿ ಬಿಎಸ್ವೈಗೆ ಮತ್ತೊಂದು ದೊಡ್ಡ ತಲೆನೋವು ದೊಡ್ಡ ಸವಾಲಂದ್ರೆ ಅದುವೇ ರಾಜಕೀಯ ದಿಕ್ಸೂಚಿಯನ್ನೇ ಬದಲಾಯಿಸುವಂತಹ ಸಾಮರ್ಥ್ಯ ಹೊಂದಿರೋ ಕ್ಷೇತ್ರ ಬೆಳಗಾವಿ ಇದು ನಿಜವಾಗ್ಲೂ ರಾಜಹುಲಿಗೆ ದೊಡ್ಡ ಸವಾಲಿನ ಕ್ಷೇತ್ರವೇ ಯಾಕಂದ್ರೆ ಬೆಳಗಾವಿಯ ಉಸ್ತುವಾರಿ ನೋಡ್ಕೊಳ್ತಾ ಇರೋದು ಸಾಹುಕಾರ್ ರಮೇಶ್ ಜಾರಕಿಹೊಳಿ ಈಗ ಇದೇ ಕ್ಷೇತ್ರದ ಮೇಲೆ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಉಮೇಶ್ ಕತ್ತಿ ಕಣ್ಣಿಟ್ಟಿದ್ದಾರೆ ತಮ್ಮನ್ನೇ ಬೆಳಗಾವಿ ಜಿಲ್ಲಾ ಉಸ್ತುವಾರಿಯಾಗಿ ನೇಮಕ ಮಾಡಬೇಕು ಅಂತ ಸಿಎಂ ಬಳಿ ಪಟ್ಟು ಹಿಡಿದು ಕುಳಿತಿದ್ದಾರೆ ಅಂತ ಹೇಳಲಾಗ್ತಿದೆ ಬೆಳಗಾವಿ ಜಿಲ್ಲೆ ಹೇಳಿ ಕೇಳಿ ಅತಿ ದೊಡ್ಡ ಜಿಲ್ಲೆ ರಾಜಕೀಯ ಪವರ್ ಹೌಸ್ ಅಂದ್ರೂ ತಪ್ಪಾಗಲ್ಲ ಈ ಜಿಲ್ಲೆಯ ಉಸ್ತುವಾರಿ ಸಿಕ್ಬಿಟ್ರೆ ಜಿಲ್ಲೆಯ ಸಂಪೂರ್ಣ ಹಿಡಿತ ಉಸ್ತುವಾರಿ ಸಚಿವರ ಕೈನಲ್ಲೇ ಇರುತ್ತೆ ಎಲ್ಲವೂ ಅವರ ಅಣತಿಯಂತೆ ನಡೆಯುತ್ತೆ ಹಾಗಾಗಿ ಉಮೇಶ್ ಕತ್ತಿ ಬೆಳಗಾವಿ ಉಸ್ತುವಾರಿ ಮೇಲೆ ಕಣ್ಣಿಟ್ಟಿದ್ದಾರೆ ಅಂತ ಹೇಳಲಾಗುತ್ತೆ ಯಾವ ಜಿಲ್ಲೆಗಾದ್ರೂ ಸಿಎಂ ಕೈ ಹಾಕಬಹುದು ಆದ್ರೆ ಬೆಳಗಾವಿ ಜಿಲ್ಲೆಗೆ ಕೈ ಹಾಕಿದ್ರು ಅಂದ್ರೆ ಅವರ ಆಪತ್ತನ್ನೇ ಅವರ ಮೈ ಮೇಲೆ ಎಳೆದುಕೊಂಡಂತೆ ನಿಮಗೆಲ್ಲ ಗೊತ್ತೇ ಇದೆ ಸಾಹುಕಾರನ ಆ ಒಂದು ಸಿಟ್ಟು ಆಕ್ರೋಶ ಹಠದಿಂದಲೇ ದೋಸ್ತಿ ಸರ್ಕಾರ ಹೇಳ ಹೆಸರಿಲ್ಲದೆ ಉಡಿಸಾಯ್ತು ಇದೆಲ್ಲ ಗೊತ್ತಿರೋ ಬಿಎಸ್ವೈಗೆ ಈಗೇನಾದ್ರೂ ಬೆಳಗಾವಿ ಜಿಲ್ಲೆಗೆ ಕೈ ಹಾಕೋ ತಪ್ಪು ನಿರ್ಧಾರ ಕೈಗೊಂಡ್ರೆ ಸಾಹುಕಾರ ಕೋಪಕ್ಕೆ ಗುರಿಯಾಗಬೇಕಾಗುತ್ತೆ ಯಾವ ರೀತಿ ಪರಿಣಾಮ ಆದ್ರೂ ಎದುರಿಸಬೇಕಾಗುತ್ತೆ ಹಾಗೆ ಸಮ್ಮಿಶ್ರ ಸರ್ಕಾರ ಉರುಳಿಸಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡುವ ಮೊದಲೇ ಬಿಎಸ್ವೈಗೆ ಎರಡು ಷರತ್ತನ್ನಿಟ್ಟಿದ್ರು ರಮೇಶ್ ಜಾರಕಿಹೊಳಿ ಒಂದು ಜಲಸಂಪನ್ಮೂಲ ಸಚಿವನನ್ನಾಗಿ ಮಾಡಬೇಕು ಹಾಗೆ ಬೆಳಗಾವಿ ಜಿಲ್ಲಾ ಉಸ್ತುವಾರಿಯನ್ನಾಗಿ ನೀಡಬೇಕು ಅಂತ ತಾವು ಬಯಸಿದ ಖಾತೆ ಸಿಕ್ಕಿರೋದ್ರಿಂದ ರಮೇಶ್ ಜಾರಕಿಹೊಳಿ ಸೈಲೆಂಟ್ ಆಗಿದ್ದಾರೆ ಒಂದ್ ವೇಳೆ ಬೆಳಗಾವಿ ಜಿಲ್ಲಾ ಉಸ್ತುವಾರಿಗೆ ಸಿಎಂ ಕೈ ಹಾಕ್ಬಿಟ್ರೆ ಸಾಹುಕಾರ್ ಸಿಡಿದೇಳೋದ್ರಲ್ಲಿ ಅನುಮಾನವಿಲ್ಲ ಹಾಗಾಗಿ ಸಿಎಂ ಈ ಸಾಹಸಕ್ಕೆ ಕೈ ಹಾಕಲ್ಲ ಹಾಗಾಗಿ ಉಮೇಶ್ ಕತ್ತಿಗೆ ಯಾವ ಜಿಲ್ಲೆ ನೀಡಬೇಕು ಅನ್ನೋ ಗೊಂದಲದಲ್ಲಿದ್ದಾರೆ ಬಿಎಸ್ವೈ ಕೇವಲ ಉಮೇಶ್ ಕತ್ತಿ ಮಾತ್ರ ಅಲ್ಲ ಡಿಸಿಎಂ ಲಕ್ಷ್ಮಣ್ ಸವದಿ ಶಶಿಕಲಾ ಜೊಲ್ಲೆ ಕೂಡ ಬೆಳಗಾವಿ ಉಸ್ತುವಾರಿ ಮೇಲೆ ಕಣ್ಣಿಟ್ಟಿದ್ದಾರೆ ಎಂಬ ಮಾತಿದೆ ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಎಂಟಿಬಿ ಟಾರ್ಗೆಟ್ ಆರ್ ಅಶೋಕ್ ಕೈನಲ್ಲಿದೆ ಜಿಲ್ಲೆಯ ಚುಕ್ಕಾಣಿ ಬೆಂಗಳೂರು ಗ್ರಾಮಾಂತರದ ಮೇಲೆ ಎಂಟಿಬಿ ನಾಗರಾಜ್ ಕಣ್ಣಿಟ್ಟಿದ್ದಾರೆ ಈ ಬಗ್ಗೆ ಪರೋಕ್ಷವಾಗಿ ಮಾಧ್ಯಮಗಳ ಮುಂದೆ ಇಂಗಿತ ಕೂಡ ವ್ಯಕ್ತಪಡಿಸಿದ್ರು ಖಾತೆ ಖ್ಯಾತೆಯ ಡ್ರಾಮಾದಲ್ಲಿ ಪ್ರಾರಂಭದಲ್ಲಿ ತಮಗೆ ಅಬಕಾರಿ ಕೊಟ್ಟಿದ್ದಕ್ಕೆ ಎಂಟಿಬಿ ಮುನಿಸಿಕೊಂಡಿದ್ರು ಅವರು ವಸತಿ ಅಥವಾ ಇಂಧನ ಖಾತೆಗಾಗಿ ಬಿಗಿಪಟ್ಟು ಹಿಡಿದು ಕುಳಿತಿದ್ರು ಆದ್ರೆ ನಂತರದ ಬದಲಾವಣೆಯಲ್ಲಿ ಅವರಿಗೆ ಪೌರಾಡಳಿತ ಖಾತೆಯನ್ನ ನೀಡಲಾಯಿತು ಒಳಗೊಳಗೆ ಎಂಟಿಬಿಗೆ ಸಿಎಂ ವಿರುದ್ಧ ಕೆಂಡ ಕಾತಿದ್ರು ಹೊರಗಡೆ ಯಾವುದೇ ರೀತಿ ಅಸಮಾಧಾನ ಇಲ್ಲದಂತೆ ನಡೆದುಕೊಳ್ತಿದ್ದಾರೆ ಕೇಳಿದ ಖಾತೆಯನ್ನಂತೂ ನೀಡಿಲ್ಲ ಅನ್ನೋದನ್ನೇ ಅಸ್ತ್ರವನ್ನಾಗಿ ಬಳಸಿಕೊಂಡು ಸಿಎಂ ಮೇಲೆ ಪ್ರಯೋಗಿಸೋಕೆ ಮುಂದಾಗಿದ್ದಾರೆ ಎಂಟಿಬಿ ಹಾಗಾಗಿ ಬೆಂಗಳೂರು ಗ್ರಾಮಾಂತರವನ್ನೇ ನೀಡಿ ಅಂತ ಪಟ್ಟು ಹಿಡಿಯಬಹುದು ಅಂತ ಹೇಳಲಾಗ್ತಿದೆ ಈ ಹಿಂದೆ ತಾನು ವಸತಿ ಸಚಿವನಾಗಿದ್ದಾಗ ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ನೋಡ್ಕೊಂಡಿದ್ದೆ ನನ್ನ ಕ್ಷೇತ್ರ ಹೊಸಕೋಟೆ ಕೂಡ ಬೆಂಗಳೂರು ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಬರುತ್ತೆ ನನಗೆ ಉಸ್ತುವಾರಿ ಜವಾಬ್ದಾರಿ ಕೊಟ್ರೆ ನಾನು ನಿಭಾಯಿಸ್ತೀನಿ ಅಂತ ಕೆಲ ದಿನಗಳ ಹಿಂದೆ ಎಂಟಿಬಿ ಹೇಳಿದ್ರು ಈ ಮೂಲಕ ಬೆಂಗಳೂರು ನಗರಾಭಿವೃದ್ಧಿ ಮೇಲೆ ಎಂಟಿಬಿ ಕಣ್ಣಿಟ್ಟಿದ್ದಾರೆ ಅನ್ನೋ ಪ್ರಶ್ನೆಗಳು ಓಡಾಡ್ತಾ ಇವೆ ಈಗಾಗಲೇ ಕಂದಾಯ ಸಚಿವ ಆರ್ ಅಶೋಕ್ ಅವರನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಉಸ್ತುವಾರಿಯಾಗಿ ನೇಮಕ ಮಾಡಲಾಗಿದೆ ಹೊಸದಾಗಿ ಎಂಟಿಬಿ ನಾಗರಾಜ್ ಕೂಡ ಉಸ್ತುವಾರಿಗೆ ಡಿಮ್ಯಾಂಡ್ ಮಾಡಿರೋದು ಯಡಿಯೂರಪ್ಪನವರಿಗೆ ದೊಡ್ಡ ತಲೆನೋವಾಗಿದೆ ಹೇಳಿ ಕೇಳಿ ಬೆಂಗಳೂರು ನಗರಾಭಿವೃದ್ಧಿ ಕೂಡ ಬಹುದೊಡ್ಡ ಖಾತೆಯೇ ಪ್ರಾಜೆಕ್ಟ್ ವಿಚಾರ ತಗೊಂಡ್ರೆ ಬೆಂಗಳೂರಿಗೆ ಹೆಚ್ಚಾಗೂ ದಕ್ಕುತ್ತೆ ಹಾಗೆ ಆದಾಯದ ವಿಚಾರದಲ್ಲೂ ಅಷ್ಟೇ ಬೆಂಗಳೂರು ಮುಂಚೂಣಿಯಲ್ಲಿದೆ ಈ ಎಲ್ಲಾ ಕಾರಣಗಳಿಂದಲೇ ಎಂಟಿಬಿ ಬೆಂಗಳೂರು ನಗರಾಭಿವೃದ್ಧಿ ಮೇಲೆ ಕಣ್ಣಿಟ್ಟಿದ್ದಾರೆ
ಕೇವಲ ಈ ಜಿಲ್ಲೆಗಳು ಮಾತ್ರವಲ್ಲ ಇನ್ನು ಕೆಲ ಜಿಲ್ಲೆಗಳ ಉಸ್ತುವಾರಿಗೆ ಕೆಲ ಸಚಿವರು ಸಿಎಂ ಗೆ ದುಂಬಾಲು ಬಿದ್ದಿದ್ದಾರೆ ಜಿಲ್ಲಾ ಉಸ್ತುವಾರಿ ಕೂಡ ಬಿಎಸ್ವೈ ಗೆ ದೊಡ್ಡ ತಲೆನೋವಾಗಿದೆ ಆರ್ ಶಂಕರ್ ಗೆ ಹಾವೇರಿ ಜಿಲ್ಲೆ ಉಸ್ತುವಾರಿ ಕಳ್ಕೊಳ್ಳೋ ಆತಂಕ ಎದುರಾಯಿತು ಬಾಗಲಕೋಟೆ ಜಿಲ್ಲೆಯನ್ನೇ ಟಾರ್ಗೆಟ್ ಮಾಡಿದ್ಯಾಕೆ ನಿರಾಣಿ ಈ ಬಗ್ಗೆ ಹೇಳ್ತೀವಿ ಚಿಕ್ಕ ಬ್ರೇಕ್ ನಂತರ ಬಯಸದ ಖಾತೆ ಸಿಗದ ಆರ್ ಶಂಕರ್ ಹಾವೇರಿ ಜಿಲ್ಲೆ ಮೇಲೆ ಕಣ್ಣಿಟ್ಟಿದ್ದಾರೆ ಹಾವೇರಿಯಲ್ಲಿ ಉಸ್ತುವಾರಿಗೆ ತ್ರಿಕೋನ ಸ್ಪರ್ಧೆ ಇದೆಯಾ ಮುರುಗೇಶ್ ನಿರಾಣಿಗೆ ಬಾಗಲಕೋಟೆ ಉಸ್ತುವಾರಿ ಸಿಗೋದು ಕಷ್ಟಾನ ಈ ಬಗ್ಗೆ ಹೇಳ್ತೀವಿ ನೋಡಿ 30 ಜಿಲ್ಲೆಗಳಿಗೆ 33 ಸಚಿವರಿಂದ ಪೈಪೋಟಿ ಬಿಜೆಪಿ ಶಿಸ್ತಿನ ಪಕ್ಷ ಅಂತಾನೆ ಹೆಸರಾದ ಪಕ್ಷ ಇಲ್ಲಿ ವರಿಷ್ಠರು ಸಿಎಂ ತೆಗೆದುಕೊಳ್ಳೋ ನಿರ್ಧಾರವೇ ಅಂತಿಮ ಆದರೆ ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿ ಆಗಿಬಿಟ್ಟಿದೆ ಅಂದ್ರೆ ಒಂದು ರೀತಿ ಎಡಬಿಡಂಗಿ ಸರ್ಕಾರ ಅನ್ನೋ ರೀತಿಯಲ್ಲೇ ಫೇಮಸ್ ಆಗಿಬಿಟ್ಟಿದೆ ಸಿಎಂ ಮಾತಿಗೆ ಕಿಮ್ಮತ್ತೆ ಇಲ್ಲವೇನೋ ಅನ್ನೋ ರೀತಿ ಆಗಿಬಿಟ್ಟಿದೆ ಇದನ್ನ ನಾವು ಹೇಳ್ತಾ ಇಲ್ಲ ವೀಕ್ಷಕರೇ ಸದ್ಯ ಬಿಜೆಪಿಯಲ್ಲಿ ನಡೆಯುತ್ತಿರೋ ಘಟನಾವಳಿಗಳನ್ನು ನೋಡ್ತಾ ಹೋದ್ರೆ ಸಿಎಂ ದಿನಕ್ಕೊಂದು ತಾಸಿಗೊಂದು ನಿರ್ಧಾರ ತೆಗೆದುಕೊಳ್ತಾ ಇರೋದನ್ನ ನೋಡಿದ್ರೆ ಈ ರೀತಿ ಯಾರಿಗೂ ಅನಿಸದೇ ಇರೋದು ಸಂಪುಟ ವಿಸ್ತರಣೆ ಖಾತೆ ಹಂಚಿಕೆಯಲ್ಲಿ ಉಂಟಾದ ಗೊಂದಲ ಭಿನ್ನಮತ ಸ್ಫೋಟ ಜಟಾಪಟಿ ಸಿಎಂ ಮೇಲೆ ಪದೇ ಪದೇ ಒತ್ತಡ ಸಚಿವರುಗಳಿಂದ ಲಾಬಿ ಇವೆಲ್ಲವನ್ನ ನಾವು ನೋಡಿದ್ದೀವಿ ಇರೋದು 7 ಸ್ಥಾನ ಆಗಿದ್ರೂ ಹತ್ತತ್ರ 20 ಜನ ಕರ್ಚೀಫ್ ಹಾಕಿದನ್ನ ನಾವು ನೋಡಿದ್ದೀವಿ ಒಂದೇ ಖಾತೆಗೆ 2-3 ಜನ ದುಂಬಾಲು ಬಿದ್ದಿದ್ದನ್ನು ನಾವು ನೋಡಿದ್ದೀವಿ ಈಗ ಥೇಟ್ ಇದೇ ಪರಿಸ್ಥಿತಿ ಜಿಲ್ಲಾ ಉಸ್ತುವಾರಿ ವಿಚಾರದಲ್ಲೂ ಮುಂದುವರೆದಿದೆ ಇರೋದೇ 30 ಜಿಲ್ಲೆ ಈ 30 ಜಿಲ್ಲೆಗಳಿಗೆ 33 ಜನ ಸಚಿವರು ತಾ ಮುಂದು ನಾ ಮುಂದು ಅಂತ ಪೈಪೋಟಿ ನಡೆಸುತ್ತಿದ್ದಾರೆ ಹಾವೇರಿ ಉಸ್ತುವಾರಿಗೆ ದುಂಬಾಲು ಬಿದ್ರ ಶಂಕರ್ ಜಿಲ್ಲಾ ಉಸ್ತುವಾರಿಗೆ ತ್ರಿಕೋನ ಸ್ಪರ್ಧೆ ಆರ್ ಶಂಕರ್ ಖಾತೆ ಹಂಚಿಕೆ ಟೈಮ್ನಲ್ಲಿ ಪ್ರಾರಂಭದಲ್ಲಿ ಪೌರಾಡಳಿತ ಖಾತೆಯನ್ನ ನೀಡಲಾಗಿತ್ತು ಆಗ ಆರ್ ಶಂಕರ್ ತುಂಬಾನೇ ಖುಷಿಯಾಗಿದ್ರು ನಂತರ ಖಾತೆ ಮರು ಹಂಚಿಕೆ ಟೈಮ್ನಲ್ಲಿ ಅವರ ಕೈನಲ್ಲಿದ್ದ ಪೌರಾಡಳಿತ ಖಾತೆಗೆ ಕೊಕ್ಕೆ ಹಾಕಿ ಆ ಖಾತೆಯನ್ನ ಎಂಟಿಬಿಗೆ ನೀಡಲಾಯಿತು ಇದರಿಂದ ಆರ್ ಶಂಕರ್ ಸಿಎಂ ವಿರುದ್ಧ ಕೆಂಡಾಮಂಡಲರಾಗಿದ್ರು ತಮಗೆ ಬಯಸಿದ ಖಾತೆಯಂತೂ ಸಿಕ್ಕಿಲ್ಲ ಕಡೆಪಕ್ಷ ಹಾವೇರಿ ಜಿಲ್ಲಾ ಉಸ್ತುವಾರಿಯಾಗಿ ನೇಮಕ ಮಾಡಬೇಕು ಅಂತ ಆರ್ ಶಂಕರ್ ಸಿಎಂ ಬಳಿ ಮನವಿ ಮಾಡಿದ್ದಾರೆ ಎಂಬ ಮಾತಿದೆ ಪರಿಷತ್ ಸದಸ್ಯರಾಗಿರೋ ಕಾರಣ ಎಲ್ಲಿ ತಮಗೆ ಜಿಲ್ಲಾ ಉಸ್ತುವಾರಿ ಕೈತಪ್ಪಿ ಹೋಗುತ್ತೇನೋ ಅನ್ನೋ ಭಯ ಅವರಲ್ಲಿ ಮನೆ ಮಾಡಿದೆ ಹಾಗಾಗಿ ಆಗಾಗ ಹೋಗಿ ಸಿಎಂ ಬಳಿ ಹಾವೇರಿ ಜಿಲ್ಲಾ ಉಸ್ತುವಾರಿಗಾಗಿ ಲಾಬಿ ಮಾಡುತ್ತಿದ್ದಾರೆ ಆರ್ ಶಂಕರ್ ಪ್ರಸ್ತುತ ಹಾವೇರಿ ಜಿಲ್ಲಾ ಉಸ್ತುವಾರಿಯನ್ನ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ನೋಡಿಕೊಳ್ಳುತ್ತಿದ್ದಾರೆ ಹಾವೇರಿ ಕ್ಷೇತ್ರದ ಹಿರೇಕೆರೂರಿನಿಂದಲೇ ಗೆದ್ದಿರೋ ಕೃಷಿ ಸಚಿವ ಬಿಸಿ ಪಾಟೀಲ್ ಕೂಡ ಹಾವೇರಿ ಜಿಲ್ಲಾ ಉಸ್ತುವಾರಿ ಮೇಲೆ ಪ್ರಾರಂಭದಿಂದಲೂ ಕಣ್ಣಿಟ್ಟಿದ್ದಾರೆ ಅನ್ನೋ ಮಾತಿದೆ ಈಗ ಪ್ರಸ್ತುತ ಬೊಮ್ಮಾಯಿ ಅವರಿಂದ ಹಾವೇರಿ ಜಿಲ್ಲಾ ಉಸ್ತುವಾರಿಯನ್ನ ವಾಪಸ್ ಪಡೆಯೋದು ಸಿಎಂಗೆ ಅಷ್ಟೊಂದು ಸುಲಭದ ಕೆಲಸವೂ ಅಲ್ಲ ಬಾಗಲಕೋಟೆ ಉಸ್ತುವಾರಿಗೆ ಲಾಬಿ ಮಾಡುತ್ತಿದ್ದಾರ ನಿರಾಣಿ ಸಿಎಂ ಬಿಎಸ್ವೈ ಸಂಪುಟದಲ್ಲಿ ಕೊನೆ ಗಳಿಗೆಯಲ್ಲಿ ಸರ್ಪ್ರೈಸ್ ಆಗಿ ಸೇರ್ಕೊಂಡ ಹೆಸರು ಅಂದ್ರೆ ಅದು ಮುರುಗೇಶ್ ನಿರಾಣಿ ನಿರಾಣಿಗೆ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಹೊಣೆ ನೀಡಲಾಗಿದೆ ಸಿಎಂ ಕೊಟ್ಟ ಈ ಖಾತೆಗೆ ನಿರಾಣಿ ಬೇರೆಯವರಂತೆ ಯಾವುದೇ ರೀತಿ ವಿರೋಧ ವ್ಯಕ್ತಪಡಿಸಿಲ್ಲ ಅನ್ನೋದನ್ನ ನಾವು ಇಲ್ಲಿ ಗಮನಿಸಬೇಕು ಈಗ ಪ್ರಸ್ತುತ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿಯ ಹೊಣೆ ಡಿಸಿಎಂ ಗೋವಿಂದ ಕಾರಜೋಳ ಅವರ ಮೇಲಿದೆ ಮುರುಗೇಶ್ ನಿರಾಣಿ ಕೂಡ ಈ ಕ್ಷೇತ್ರದ ಉಸ್ತುವಾರಿ ಮೇಲೆ ಕಣ್ಣಿಟ್ಟಿದ್ದಾರೆ ಎಂಬ ಮಾತಿದೆ ಬಾಗಲಕೋಟೆ ಜಿಲ್ಲೆಯಾದ್ಯಂತ ನಿರಾಣಿ ಅವರ ಸಕ್ಕರೆ ಕಾರ್ಖಾನೆ ಹೆಚ್ಚಿದೆ ಜಿಲ್ಲಾ ಉಸ್ತುವಾರಿಯಾದರೆ ತಮ್ಮ ಕ್ಷೇತ್ರಕ್ಕೆ ಎಷ್ಟು ಬೇಕಾದರೂ ಹಣ ಬಿಡುಗಡೆ ಮಾಡಬಹುದು ಜಿಲ್ಲಾಧಿಕಾರಿಗಳು ತಮ್ಮ ಹಿಡಿತದಲ್ಲಿರ್ತಾರೆ ಅನ್ನೋ ಲೆಕ್ಕಾಚಾರ ನಿರಾಣಿಯವರದ್ದು ಕಾರಜೋಳ ಹಾಗೂ ನಿರಾಣಿ ಅಂದ್ರೆ ಮೊದಲಿನಿಂದಲೂ ಗಳಸ್ಯ ಕಂಠಸ್ಯ ಅನ್ನೋ ಮಾತಿದೆ ಈ ಹಿಂದೆ ನಿರಾಣಿಗೆ ಸಚಿವ ಸ್ಥಾನ ಕೈತಪ್ಪೋದ್ರ ಹಿಂದೆಯೂ ಕಾರಜೋಳ ಕೈವಾಡವಿತ್ತು ಅನ್ನೋ ಮಾತುಗಳಿವೆ ಹೀಗಾಗಿ ಗೋವಿಂದ ಕಾರಜೋಳ ಅಷ್ಟೊಂದು ಸುಲಭವಾಗಿ ನಿರಾಣಿಗೆ ಜಿಲ್ಲಾ ಉಸ್ತುವಾರಿ ಬಿಟ್ಕೊಡಲ್ಲ ಅಂತಾನೂ ಹೇಳಲಾಗ್ತಿದೆ ಹಾಗಾಗಿ ನಿರಾಣಿಗೆ ಸಿಎಂ ವಿಜಯಪುರ ಅಥವಾ ಯಾದಗಿರಿ ಜಿಲ್ಲಾ ಉಸ್ತುವಾರಿಯನ್ನು ಕೊಟ್ಟರು ಕೊಡಬಹುದು ಅನ್ನೋ ಮಾತುಗಳು ಓಡಾಡ್ತಿವೆ ಖಾತೆ ಅದಲು ಬದಲು ಮಾಡಿ ಸಿಎಂ ಈಗಾಗಲೇ ಬಂಡಾಯದ ಬಿಸಿಯಲ್ಲಿ ಬೇಯ್ತಾ ಇದ್ದಾರೆ ಮತ್ತೊಮ್ಮೆ ಇದೇ ರೀತಿ ಸಾಹಸಕ್ಕೆ ಕೈ ಹಾಕ್ತಾರ ಬಿಎಸ್ವೈ ಜಿಲ್ಲಾ ಉಸ್ತುವಾರಿಯಲ್ಲೂ ಅದಲು ಬದಲು ಗೇಮ್ ಪ್ಲಾನ್ ಮಾಡ್ತಾರ ರಾಜಾಹುಲಿ ಅಥವಾ ಸಿಎಂ ಬತ್ತಳಿಕೆಯಲ್ಲಿದೆಯಾ ಆ ಒಂದು ರಣತಂತ್ರ ಈ ಬಗ್ಗೆ ಹೇಳ್ತೀವಿ ಬ್ರೇಕ್ ನಂತರ ಈ ಬಾರಿ ಜಿಲ್ಲಾ ಉಸ್ತುವಾರಿ ವಿಚಾರದಲ್ಲಿ ಸಿಎಂ ತುಂಬಾ ಎಚ್ಚರಿಕೆಯಿಂದ ಹೆಜ್ಜೆ ಇಡಲಿದ್ದಾರೆ ಉಸ್ತುವಾರಿ ಅದಲಿ ಬದಲಿಗೆ ಬಿಎಸ್ವೈ ಕೈ ಹಾಕೋದು ಬಹುತೇಕ ಡೌಟ್ ನೂತನ ಸಚಿವರಿಗೆ ಉಳಿದ ಜಿಲ್ಲೆಗಳ ಚುಕ್ಕಾಣಿ ನೀಡೋ ಸಾಧ್ಯತೆ ಇದೆ ಹಾಗಾದ್ರೆ ಯಾರ್ಯಾರಿಗೆ ಯಾವ ಜಿಲ್ಲೆ ಸಿಗಬಹುದು ಹೇಳ್ತೀವಿ ನೋಡಿ ಖ್ಯಾತೆ ಎಲ್ಲ ಮುಗಿದ ಮೇಲೆ ಈಗ ಸಿಎಂ ಮುಂದಿರೋ ದೊಡ್ಡ ಸವಾಲು ಅಂದ್ರೆ ಅದುವೇ ಜಿಲ್ಲಾ ಉಸ್ತುವಾರಿ ಹಂಚಿಕೆ ಬೇರೆ ಸವಾಲಿನಂತೆ ಇದು ಕೂಡ ರಾಜಾಹುಲಿಗೆ ದೊಡ್ಡ ಸವಾಲು ಹೊಸದಾಗಿ ಜಿಲ್ಲಾ ಉಸ್ತುವಾರಿ ನೇಮಕ ಮಾಡೋದು ಬೇರೆ ಮಾತಾಗುತ್ತೆ ಈಗ ನೂತನ ಸಚಿವರೆಲ್ಲರೂ ಕೂಡ ಈಗಾಗಲೇ ಉಸ್ತುವಾರಿ ನೇಮಕವಾಗಿರೋ ಜಿಲ್ಲೆಗಳ ಮೇಲೆ ಕಣ್ಣಿಟ್ಟಿದ್ದಾರೆ ಇದು ತುಂಬಾನೇ ರಿಸ್ಕ್
ಈಗಾಗಲೇ ಸಿಎಂ ಖಾತೆ ಅದಲು ಬದಲು ಆಟಕ್ಕೆ ಕೈ ಹಾಕಿನೇ ತಾವೇ ಸಮಸ್ಯೆಗಳನ್ನು ತಮ್ಮ ಮೈ ಮೇಲೆ ಎಳೆದುಕೊಂಡಿದ್ದಾರೆ. ಖಾತೆ ಹಂಚಿಕೆ ವಿಚಾರದಲ್ಲಿ ಮಿತ್ರ ಮಂಡಳಿ ಸಿಎಂ ವಿರುದ್ಧ ಭುಗಿಲೆದಿತ್ತು. ಈಗೇನಾದರೂ ಜಿಲ್ಲಾ ಉಸ್ತುವಾರಿ ಅದಲಿ ಬದಲಿ ಆಟಕ್ಕೇನಾದರೂ ಕೈ ಹಾಕಿದ್ರೆ ಮೂಲವಾಸಿಗಳ ಕೆಂಗಣ್ಣಿಗೂ ಸಿಎಂ ಗುರಿಯಾಗಬೇಕಾಗುತ್ತೆ. ಹಾಗಾಗಿ ಯಾರ್ಯಾರಿಗೆ ಯಾವ ಜಿಲ್ಲೆ ಸಿಗುವ ಸಾಧ್ಯತೆ ಅನ್ನೋ ಲೆಕ್ಕಾಚಾರ ಕೂಡ ನಡೀತಿದೆ. ಯಾರ್ಯಾರಿಗೆ ಯಾವ ಜಿಲ್ಲೆ ಸಾಧ್ಯತೆ? ಉಮೇಶ್ ಕತ್ತಿಗೆ ಕಲಬುರಗಿ ಜಿಲ್ಲಾ ಉಸ್ತುವಾರಿ ನೀಡೋ ಸಾಧ್ಯತೆ ಇದೆ. ಸಿಪಿ ಯೋಗೇಶ್ವರ್ಗೆ ಕೋಲಾರದ ಚುಕ್ಕಾಣಿ ನೀಡೋ ಸಾಧ್ಯತೆ ಇದೆ. ಮುರುಗೇಶ್ ನಿರಾಣಿಗೆ ಯಾದಗಿರಿ ಜಿಲ್ಲೆ ಉಸ್ತುವಾರಿ ನೀಡಬಹುದು. ಎಸ್ ಅಂಗಾರಾಗೆ ಉಡುಪಿಯ ಉಸ್ತುವಾರಿ ಸಿಗೋ ಚಾನ್ಸಸ್ ಇದೆ. ಹಾಗೆ ಅರವಿಂದ್ ಲಿಂಬಾವಳಿಗೆ ಚಿಕ್ಕಮಗಳೂರು ಜಿಲ್ಲೆಯ ಹೊಣೆಗಾರಿಕೆ ನೀಡೋ ಸಾಧ್ಯತೆ ಇದೆ. ಈ ರೀತಿ ಮಾಡೋದ್ರ ಮೂಲಕ ಬಂಡಾಯ ಏಳೋದನ್ನ ತಪ್ಪಿಸೋದಕ್ಕೆ ಸಿಎಂ ಮಾಸ್ಟರ್ ಪ್ಲಾನ್ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗುತ್ತೆ. ಈ ನಡುವೆ ಹಲವು ಸಚಿವರು ತಮಗೆ ನಿರ್ದಿಷ್ಟ ಜಿಲ್ಲೆಗಳ ಉಸ್ತುವಾರಿಯನ್ನೇ ನೀಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಹಾಗಾಗಿ ಸಿಎಂ ಇದನ್ನ ಯಾವ ರೀತಿ ಎದುರಿಸ್ತಾರೆ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಸವಾಲುಗಳ ಸುನಾಮಿಯಲ್ಲೇ ಈಜಾಡ್ತಾ ಇರೋ ಬಿಎಸ್ವೈಗೆ ಈಗ ಮತ್ತೊಂದು ಸವಾಲು ಎದುರಾಗಿದೆ. ಈ ಚಾಲೆಂಜ್ ಅನ್ನ ಸಿಎಂ ಯಾವ ರೀತಿ ಎದುರಿಸ್ತಾರೆ ಅನ್ನೋ ಕುತೂಹಲ ಮನೆ ಮಾಡಿದೆ. ಇದಾಗಿತ್ತು ಈ ಹೊತ್ತಿನ ಫೋಕಸ್ 18. ನೋಡ್ತಾರೆ ನ್ಯೂಸ್ 18 ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು.